ಸುಳ್ಯದ ಜನತೆಯ ಜೀವನದಿಯಾಗಿರುವ ಪಯಸ್ವಿನಿ ನದಿಗೆ ತೋಟೆ ಹಾಕಿದ ಪರಿಣಾಮ ನೀರು ಕಲುಷಿತಗೊಂಡು ನೂರಾರು ಮೀನುಗಳು ಸತ್ತು ಬಿದ್ದಿದ್ದು ಇದೀಗ ಕೊಳೆತು ದುರ್ನಾತ ಬೀರ್ತಿದೆ. ಕೆಲವು ದಿನಗಳಿಂದ ನಿರಂತರವಾಗಿ ಪಯಸ್ವಿನಿ ನದಿಯ ನಾಗಪಟ್ಟಣ, ಬಸ್ಮಟ್ಕ ಸೇರಿದಂತೆ ಮತ್ತಿತರ ಕಡೆಗಳಲ್ಲಿ ತೋಟೆ ಹಾಕಿ ಮೀನು ಹಿಡಿಯಲಾಗುತ್ತಿದೆ ಎನ್ನಲಾಗಿದೆ. ಇನ್ನು ಬಸ್ಮಟ್ಕದಲ್ಲಿ ತೋಟೆ ಹಾಕಿದ ಪರಿಣಾಮ ಮೀನುಗಳು ಸತ್ತು ಇದೀಗ ನೀರಿನಲ್ಲಿ ತೇಲುತ್ತಿವೆ. ನದಿಯಲ್ಲಿ ತೋಟೆ ಇನ್ನಿತರ ರಾಸಾಯನಿಕ ಬಳಸಿ ಮೀನು ಹಿಡಿಯುವವರ ವಿರುದ್ಧ ಸ್ಥಳೀಯ ಆಡಳಿತ, ಪೊಲೀಸ್ ಇಲಾಖೆ ಕ್ರಮಕ್ಕೆ ಮುಂದಾಗಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.